ನಮಸ್ತೆ ಎಲ್ರಿಗೂ, ವೆಲ್ಕಮ್ ಟು ನಂದಿನೀಸ್ ಕ್ರಿಯೇಟಿವ್ ಚಾನಲ್ಗೆ. ಈ ಒಂದು ಮನೆಮದ್ದನ್ನು ಬಳಸೋದ್ರಿಂದ ಚಿಕ್ಕ ಮಕ್ಕಳಲ್ಲಿ ಕಾಣುವಂಥ ಶೀತ ಆಗಿರ್ಬೋದು, ಕಫ, ಕೆಮ್ಮು ಇದೆಲ್ಲ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ಮಾಡೋದು ಯಾವ ರೀತಿ ಅಂತ ಹೇಳಿ ನೋಡೋಣ. ನೋಡಿ, ಇಲ್ಲಿ ನಾನು ತುಳಸಿ ತೊಗೊಂಡಿದ್ದೀನಿ. ನಾನಿಲ್ಲಿ ಕಪ್ಪು ತುಳಸಿನ ತೊಗೊಂಡಿದ್ದೀನಿ. ಇದನ್ನು ಕೃಷ್ಣ ತುಳಸಿ ಅಂತ ಹೇಳಿ ಕೂಡ ಕರೀತಾರೆ. ಇದು ಇಲ್ಲ ಅಂತಂದರೆ ಇದರಲ್ಲಿ ಬಿಳಿ ಕೂಡ ಸಿಗುತ್ತೆ ನಿಮಗೆ, ಬಿಳಿ ತುಳಸಿ. ಆದರೆ ಕಪ್ಪು ತುಳಸಿ ಶೀತಕ್ಕೆ ತುಂಬಾ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ಬಿಳಿದು ಕೂಡ ನೀವಿಲ್ಲಿ ಉಪಯೋಗಿಸ್ಬೋದು. ನಂತರ ನಾನಿಲ್ಲಿ ಕಾಳುಮೆಣಸು ಇಟ್ಕೊಂಡಿದ್ದೀನಿ. ಒಂದು ನಾನಿಲ್ಲಿ ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ನಾವೇನು ಇಲ್ಲಿ ತುಳಸಿ ಎಲೆನ ತೊಗೊಂಡಿದ್ದೀವಲ್ಲ, ಅದನ್ನೆಲ್ಲ ಒಂದು ಕುಟಾಣಿಲಿ ಹಾಕಿಬಿಟ್ಟು ಅದರ ರಸವನ್ನು ತೆಗಿಬೇಕಾಗತ್ತೆ. ಒಂದು ಸತಿ ವಾಶ್ ಮಾಡಿಬಿಟ್ಟು ನಂತರನೇ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಆದರೆ ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಆ ಎಲೆಯಲ್ಲಿ ಇರುವಂಥ ರಸವನ್ನು ನಾವು ತೆಗಿಬೇಕು. ಅದಕ್ಕೋಸ್ಕರ ಹಾಗೇ ಈ ರೀತಿ ಚೆನ್ನಾಗಿ ಕುಟ್ಟಬೇಕಾಗತ್ತೆ. ಅದು ಸ್ವಲ್ಪ ಸಣ್ಣಗಾಗ್ತಾ ಬಂದಂಗೆ ನಿಮಗೆ ಆ ಎಲೆಯಲ್ಲಿ ಇರುವಂಥ ರಸ ಬಿಡ್ತಾ ಹೋಗುತ್ತೆ. ಈ ರೀತಿ ಕುಟ್ಟಿ ನಂತರ ನೀವು ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ಆ ಒಂದು ರಸ ನಮಗೆ ಬರುತ್ತೆ. ನೋಡ್ಬೋದು, ನಾನಿಲ್ಲಿ ಈ ರೀತಿ ಚೆನ್ನಾಗಿ ಹಿಂಡ್ಕೊಂಡು ಈ ರಸವನ್ನು ತೆಗಿತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಇದು 1 ಟೇಬಲ್ ಸ್ಪೂನ್ ಆಗುವಷ್ಟು ನಮಗೆ ತುಳಸಿ ರಸವನ್ನು ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ತುಳಸಿಯನ್ನು ಕುಟ್ಟುವಂಥ ಸಮಯದಲ್ಲೇ ಅದಕ್ಕೆ 1 ಕಾಳುಮೆಣಸು ಮತ್ತು ಸ್ವಲ್ಪ ನೀವು ಅರಿಶಿಣದ ಕೊಂಬನ್ನು ಹಾಕ್ಕೊಂಡು ಅದೇ ಸಮಯದಲ್ಲೇ 3 ಕುಟ್ಕೊಂಡು ನೀವು ರಸವನ್ನು ತೆಕ್ಕೋಬೋದು. ಅಥವಾ ತುಂಬ ಚಿಕ್ಕ ಮಕ್ಕಳಿಗೆ ನಾವು ಈ ಒಂದು ಹೋಮ್ ರೆಮಿಡಿನ ಮಾಡ್ತಾ ಇದ್ದೀವಿ ಅಂತಂದರೆ ನೋಡಿ, ಈ ರೀತಿ ಒಂದು ಕಲ್ಲು ಮೇಲ್ಗಡೆ ನೀವು 1 ಕಾಳುಮೆಣಸನ್ನು ತುಳಸಿಯ ರಸದಲ್ಲಿ ಚೆನ್ನಾಗಿ ಅದ್ಕೊಂಡು ಕಲ್ಲಿನ ಮೇಲ್ಗಡೆ ಅದನ್ನು ತೇಯಬೇಕಾಗತ್ತೆ. ಸ್ವಲ್ಪನೇ ತುಳಸಿಯ ರಸದಲ್ಲಿ ಅದನ್ನು ಈ ರೀತಿ ಹೊರಳಿಸ್ತಾ ಈ ರೀತಿ ತೇಯ್ಕೊಬೇಕಾಗತ್ತೆ. ಅದನ್ನು ನೀವು ಮತ್ತೆ ತುಳಸಿಯ ರಸದಲ್ಲೇ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವೇನೋ ಕಾಳುಮೆಣಸನ್ನು ತೇಯ್ಕೊತಾ ಇದ್ದೀರಲ್ಲ, ಅದನ್ನು ಕಲ್ಲ ಮೇಲೆ ಈ ರೀತಿ ಉಜ್ಜೋದ್ರಿಂದ ಕಾಳುಮೆಣಸು ನೋಡಿ ತನ್ನ ರಸವನ್ನು ಬಿಡ್ತಾ ಹೋಗುತ್ತೆ. ಅದನ್ನು ನೀವು ಮತ್ತೆ ಅದನ್ನು ತುಳಸಿಯ ರಸಕ್ಕೆ ಸೇರಿಸ್ಕೊಳ್ಳಿ. ಅದೇ ರೀತಿ ನೀವು ಏನು ಅರಿಶಿಣದ ಕೊಂಬನ್ನು ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಅಷ್ಟೇ ಒಂದೇ ಒಂದು ಚಿಟಿಕೆಯಷ್ಟು ಆದರೆ ಸಾಕಾಗತ್ತೆ. 1 ಕಾಳುಮೆಣಸು ಮತ್ತು 1 ಚಿಟಿಕೆಯಷ್ಟು ನಮಗೆ ಅರಿಶಿಣದ ಕೊಂಬು, ತೇಯ್ಕೊಂಡಿರೋಂಥ ಅರಿಶಿಣದ ಕೊಂಬು, ಅದನ್ನು ಕೂಡ ಅಷ್ಟೇ ಸ್ವಲ್ಪ ತೇಯ್ದುಬಿಟ್ಟು ತುಳಸಿಯ ರಸಕ್ಕೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಸ್ವಲ್ಪ ಅದ್ತಾ ಈ ರೀತಿ ಚೆನ್ನಾಗಿ ನಾವು ಕಲ್ಲ ಮೇಲೆ ಈ ರೀತಿ ಉಜ್ಜೋದ್ರಿಂದ ಅದು ಕೂಡ ತನ್ನ ರಸವನ್ನು ಬಿಡ್ತಾ ಹೋಗುತ್ತೆ. ಅದನ್ನು ಕೂಡ ನೀವು ತುಳಸಿಯ ರಸಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ. ಈಗ 1 ಚಿಟಿಕೆ ಅಷ್ಟಾದರೆ ಸಾಕಾಗತ್ತೆ. ಇದನ್ನು ಕೂಡ ಈ ರೀತಿ ತುಳಸಿಯ ರಸಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಳಸಿ ರಸ ಮತ್ತು ನಾವೇನಿಲ್ಲಿ ಅರಿಶಿನ ತೊಗೊಂಡಿದ್ದೀವಿ ಮತ್ತು ಕಾಳುಮೆಣಸನ್ನು ತೊಗೊಂಡಿದ್ದೀವಿ, ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಇದನ್ನು ದಿನಕ್ಕೆ 1 ಸತಿ ಮಕ್ಕಳಿಗೆ ಕುಡಿಸಿದ್ರೆ ಸಾಕಾಗುತ್ತೆ. 2ರಿಂದ 3 ದಿನ ಬಿಡ್ದೇನೆ ಕುಡಿಸೋದ್ರಿಂದ ತುಂಬ ಹೆಚ್ಚು ಶೀತ ಆಗಿದ್ದರು ಅಥವಾ ಕೆಮ್ಮು, ಕಫ ಏನೇ ಆಗಿದ್ದರೂ ತುಂಬ ಬೇಗನೆ ಕಡಿಮೆ ಆಗ್ತಾ ಹೋಗುತ್ತೆ. ನಾವೇನು ತುಳಸಿ ರಸ ತೊಗೊಂಡಿದ್ದೀವಲ್ಲ, ಇದು ಶೀತನ ತುಂಬ ಬೇಗ ಕಡಿಮೆ ಮಾಡುತ್ತೆ. ಮತ್ತು ನಾವಿಲ್ಲಿ ಅರಿಶಿನ ಬಳಸ್ತಾ ಇದ್ದೀವಿ, ಇದು ಕೂಡ ಅಷ್ಟೇ ಕೆಮ್ಮಾಗಿರ್ಬೋದು, ಕಫ ಆಗಿರ್ಬೋದು ತುಂಬ ಬೇಗನೆ ಕಡಿಮೆ ಮಾಡುತ್ತೆ. ಕಾಳುಮೆಣಸು ಕೂಡ ಅಷ್ಟೇ ನಮಗೆ ಕೆಮ್ಮು, ಕಫನ ತುಂಬ ಬೇಗನೆ ಕಡಿಮೆ ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಹೋಮ್ ರೆಮಿಡಿನ ಬಳಸೋದ್ರಿಂದ ಮಕ್ಕಳಿಗೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಆಗೋದಿಲ್ಲ. ಕೆಲವೊಂದು ಮಕ್ಕಳಿಗೆ ಇದನ್ನು 2ರಿಂದ 3 ದಿನ ಕುಡಿಸಿದ ತಕ್ಷಣವೇ ಕಡಿಮೆ ಆಗುತ್ತೆ. ಕೆಲವೊಂದು ಮಕ್ಕಳಿಗೆ ನಿಧಾನವಾಗಿ ಆಗುತ್ತೆ. ಆದರೆ ಖಂಡಿತವಾಗ್ಲೂ ಈ ಒಂದು ಹೋಮ್ ರೆಮಿಡಿನ ಬಳಸೋದ್ರಿಂದ ಶೀತ, ಕೆಮ್ಮು ಮತ್ತು ಕಫ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಪ್ಲೀಸ್ ನಂದಿನೀಸ್ ಕ್ರಿಯೇಟಿವ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.